ವೀಕ್ಷಕರೇ, ವಾರ್ಡ್ ನಂಬರ್ 15 ಚಿಂತಾಮಣಿ ನಗರಸಭೆ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ವಾರ್ಡ್ ನಂಬರ್ 15 GDS ಅಭ್ಯರ್ಥಿಯಾಗಿರ್ತಕ್ಕಂಥ ಅಭ್ಯರ್ಥಿಯವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಹಾಗೆ ಕೇಳೋಣ, ಈ ವಾರ್ಡಿನಲ್ಲಿ ಸಮಸ್ಯೆಗಳನ್ನು, ಕುಂದು ಕೊರತೆಗಳನ್ನು ಏನಿದೆ, ಈ ವಾರ್ಡಿಗೆ ಅವರು ಒಂದು ವೇಳೆ ಐಕ್ಯ ಆದರೆ ಏನೆಲ್ಲ ವಿಶೇಷ ಕಾರ್ಯಕ್ರಮಗಳನ್ನು, ಏನೆಲ್ಲ ಡೆವಲಪ್ಮೆಂಟ್ ಸಾಧನೆಗಳನ್ನು ಮಾಡಬಹುದು ಅಂತ ನೇರವಾಗಿ ಅವರಿಂದ ವಿಚಾರಿಸೋಣ. ಅಮ್ಮ ನಮಸ್ತೆ. ಪಾನಿ ಕಿ ಸಹೂಲತ ನೀ ಸೀದಾ ರೋಡಾ ನೀ ಐಸಾ ಗೌರ ಗರೀಬ ಹೀಕು ಘರ ನೀ ಐಸಾ ಸಬ್ ಬಾತ್ ಚಾರ ಆದಮಿ ಮಿಲ್ಕೊ ಹಮನಾ JDS ಸೆ ಖಡಾ ಕೋ ಭೀ ಹಮನಾ ಈ ಬಾತ್ ಸಹೂಲತ ಕರೋ ಕರಕೋ ಬೋಲ್ ಕೋ ಹೀ ಹಮನಾ जी अम्मा, चार आदमी चाहे से हमें खड़को है. अब क्या क्या बनवाना चाहते हैं यहाँ पे, हमें क्या डेवलपमेंट होने का है? पानी की, ये रोडा की, नल्ला की, ऐसा अगर गरीब को घर नहीं उनको क्या थी सैडा गिड़ा सभी ये करने की सहूलत करते हैं, सहूलत करती है. हमें जीते तो बैको बच्चे के गरीब बैको बच्चे ही यहाँ शादी के भी ये करना सहूलत करना होते कस्ता चार आदमी से राय से हमें खड़को. इससे पहले आप ये वार्ड में एक होटल थे, आपको क्या प्रॉब्लम होती थी यहाँ पे, क्या दिक्कत होती थी ज्यादा से ज्यादा? पानी की. अब वो ये दल JDS से त्योटी बन को ही पानी की सहूलत उन्होंने करको ही JDS से हमें उससे आदमियों से भी उन्होंने हमने सहूलत करती है. तुम्हें खड़को ये वो खड़ो तुम्हें JDS से करको बोल को ही आदमियों से भी खड़को हमें जिताती हैं. हमें अगर को बोलते हैं जीते तो हमने कुछ सहूलत करना करको आदमी की राय. ठीक है अम्मा, एक नजर से खुदाना खासा आपके सदके से आप जीत भी गए तो आपको नगर सभी जाने का मौका भी मिल गया, तो पूरे आवाम को अब जो मोहतरमा नाजरीन इकराम है इन पूरे आवाम को अब क्या कर, सबसे बड़ी सहूलत आप क्या देना चाहते हो? उनकी जो मांग करती है उनकी पूरी करने की हमें हिम्मत ताकत रखती है. वो क्या क्या मांग है? उनकी मांग है पानी की, नल्ला की, ऐसा घरा नहीं, ऐसा घरा के वास्ते सेडा के वास्ते सहूलत करती है उनको बोल को ही. जी, पिछली बार जो पिछले जो काउंसलर थे उन्होंने कैसा डेवलपमेंट किया है? ये 10 साल से हमें जीता को ही, बट उन्होंने क्या भी कर को नहीं, हमना काम दिन क्या भी कर को नहीं. JDS के तरफ से हमना है ना, फर्स्ट हमें पानी की सहूलत तो बिल्कुल है नहीं थी. बिंगिया ले लो को हमें बोर करने जाते थे, इधर उधर जाते थे, हमें पानी की सहूलत बिल्कुल है नहीं थी. बाद JDS वाले है ना आपको इसकने मस्जिद के पास से बोर डाला को पानी की सहूलत करी. बार में दो तीन बार छोड़ती जी JDS की तरफ से हमना बहुत हेल्प मिली है. फिर हमें इतने रोज से 10 साल से उन्होंने जीत को भी हमने आपको कंदाए नहीं घर की ये नहीं क्या भी नहीं कंदाए नहीं रजिस्टर हो को नहीं है क्या भी नहीं हो को है हमना. सो हमें रिक्वेस्ट कर ले रही JDS की तरफ से ये बार उनको जिताना कर को बोल को हमें बहुत कोशिश कर रही. सो नदी मुनो भी बल्ला का कर को ही बोर सभी दला को ही सब कर को ही अब भी उनको हमें जिताना कर को बोल को ही. सो अब उनको जिताई बाद पानी की पीने पानी की सब सहूलत सभी करती कर को बोल को बात दी. वो सभी उनको 50 वोटा को हार गए होता छे इस बार अब भी ज्यादा उनको कोशिश करको जिताना करको बोल को सबसे भी रिक्वेस्ट कर ले रही हमें. सो उनको जिताओ JDS की तरफ से उनको जिताओ. जो डेवलपमेंट क्या होना चाहिए इधर पे है ना पानी की तो सहूलत है इधर पे घर और साइड बहुत लोग इधर गरीब हैं इसीलिए साइड होना है और घर होना है इसीलिए उनके तरफ से हम रिक्वेस्ट करते हैं ये बार जीते ना हमें तो इधर अस्पताल भी खुला देंगे गरीब लोगों के लिए फ्री अस्पताल भी खुला देंगे JDS की तरफ से ऐसा खुला देंगे अस्पताल से भी और गरीब बच्चों के लिए शादी के लिए सब हेल्प हमें करती है किसी को भी जरूरत पैसे की जरूरत पड़गी तो भी अस्पताल हमको आधी रात को होंगे ना प्राण कड़क के रडी दी बेकार इधर की हिंदी काउंसलर यहाँ रीति अभिवृद्धि और ಯಾವುದು ಮಾಡಿಲ್ಲ ಅವರು ಈ ಕಡೆ ಈ ಸೈಡ್ ನಮ್ಮ ಕಡೆ ಟಿಪು ನಗರನಲ್ಲಿ 15 ವಾರ್ಡ್ನಲ್ಲಿ ಯಾವುದು ಒಂಚೂರು ಇದು ಮಾಡಿಲ್ಲ ಅವರು. ಈ ಸತಿ ತಮ್ಮ ಮೇಡಮ್ ಅವರು ಬಂದ್ರೆ ತಾವು ಏನೆಲ್ಲ ಮಾಡೋಕೆ ಸಾಧನೆ ಇಟ್ಕೊಂಡಿದ್ರು? ಅವರು ಇನ್ನ ಒಂದ್ ಬೋರ್ ಹಾಕಿದ್ದಾರೆ ಆಲ್ರೆಡಿ ಇನ್ನ ಒಂದ್ ಬೋರ್ ಹಾಕ್ಬೇಕು ಅಂದ್ಬಿಟ್ಟು ಪ್ರಾರ್ಥನೆ ಪಡ್ತಾ ಇದೀವಿ ಅವ್ರ ಮೇಲೆ. ನಾವು ಮತ್ತೆ ಒಂದ್ ಮನೆ ಸೈಡ್ ಆ ತರ ಬಡವರಿಗೆ ಕೊಡಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಆಮೇಲೆ ಒಂದು ವೇಳೆ ತಾವು ಐಕ್ಯ ಆದ್ರೆ ಮೇಡಮ್ ಅವರು
ಒಂದು ವೇಳೆ ಅವರು ಗೆದ್ರೆ ವಿನ್ ಆದ್ರೆ ಏನೆಲ್ಲ ಡೆವಲಪ್ಮೆಂಟ್ ಮಾಡಿಸಬಹುದು ಅವ್ರ ಹತ್ರನ? ಅದೇ ಮೊನ್ನೆ ಒಂದು ಹೇಳ್ತೀನಿ, ಅದು ಇದು ಜಾಸ್ತಿ ಬಡವರು ಇರ್ತಾರಲ್ಲ ಅವ್ರಿಗೆ ಮದ್ವೆ ಮಾಡಕ್ಕೆ ಆ ತರ ಹೆಲ್ಪ್ ಮಾಡಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ ನಾವು ಅವ್ರ ಕಡೆ. ಬಟ್ ಅವ್ರು ಮಾಡ್ತಾರೆ ಮಾಡ್ತಾರೆ, ಇನ್ನ ಇದು ಒಳ್ಳೇದು ಅವ್ರು ಮಾಡಿದಾರೆ, ಆಲ್ರೆಡಿ ಮಾಡಿದಾರೆ ಅವ್ರ ಮದ್ವೆಗೆ. ನದೀಮ್ ಇವ್ರ ಮಗಳು ಇದಾರೆ ನೋಡ್ರಿ, ನದೀಮ್ ಅವ್ರು ಎಲ್ಲ ಆಲ್ರೆಡಿ ಇದು ಬಡವರು ಇರ್ತಾರೆ ನೋಡ್ರಿ, ಅವ್ರಿಗೆ ಆಲ್ರೆಡಿ ಮದ್ವೆ ಮಾಡಕ್ಕೆ ಅದು ಎಲ್ಲ ಮುಂಚೆ ಇರ್ತಾರೆ ಇವರೆಲ್ಲ. ಮತ್ತೆ ಜಗಳ ಆಗ್ತದೆ ಮತ್ತೆ ಇದು ಹೆಲ್ಪ್ ಮಾಡ್ತಾರೆ ಅವ್ರು ಎಲ್ಲ ಬಂದು ಬರ್ತಾರೆ. ಅದು ಆದ್ರೆ ಇದು ರಾತ್ರಿ ಎಲ್ಲ ಇದ್ರು ಪಾಪ ಇವ್ರು ಸಹಾಯ ಮಾಡಿದ್ರೆ ನಮ್ಗೆ. ಸರ್ ನಮಸ್ತೆ. ನಮಸ್ತೆ. ತಾವೇನಾಗಬೇಕು ಮೇಡಮ್ ಅವರಿಗೆ? ನಮ್ಮ ತಾಯಿ ತಾಯಿ ಅವ್ರ ಮಗ ತಾವು ಈ ಚುನಾವಣೆಯಲ್ಲಿ ಮೇಡಮ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ತಾವು ಮತದಾರ ಹತ್ರ ಏನೆಲ್ಲ ಭರವಸೆ ನೀಡ್ತಾ ಇದ್ದೀವಿ, ವಿಶ್ವಾಸ ಏನು ಕೊಡ್ತಾ ಇದ್ದೀವಿ? ನಾವು ಈ ಸಾರಿ ಗೆಲ್ಲಬೇಕು, ಗೆಲ್ತೆ ಎಲ್ಲ ರೆಡಿ ಮಾಡಬೇಕು, ನಮ್ಮ ಟ್ಯೂಬ್ವೆಲ್ ಚೆನ್ನಾಗಿರಬೇಕು, ಚರಂಡಿ ಎಲ್ಲ ಕ್ಲಿಯರ್ ಇರಬೇಕು, ರೋಡ್ ಚೆನ್ನಾಗಿರಬೇಕು, ನಾವು ಈಗ ನೀರು ಬೇಕು ಅಂತ ಮಾಡಬೇಕು ಅಂತ ನಾವು ಕೆಲಸ ಮಾಡಿದ್ದೀವಿ. ಓಕೆ. ಒಂದು ವೇಳೆ ತಮ್ಮ ತಾಯಿಯವರು ಅಧ್ಯಕ್ಷರಾಗೂ ಉಪಾಧ್ಯಕ್ಷರಾದರೆ ಈ ಸಿಟಿಗೆ ವಿಶೇಷವಾಗಿ ಏನು ಡೆವಲಪ್ಮೆಂಟ್ ಮಾಡಿಸ್ಬೋದು ಸರ್? ತಾವು ನಾವು ಫಸ್ಟು ಬಡವರಿಗೆ ಮನೆಗೆ ಇದು ಮಾಡಬೇಕು, ಫಸ್ಟು ನಾವು ಚರಂಡಿ ಕ್ಲಿಯರ್ ಮಾಡಬೇಕು, ನೀರು ಇರಬೇಕು ಅಷ್ಟಿದ್ದಾರೆ. ಓಕೆ, ಥ್ಯಾಂಕ್ ಯು ಸರ್. ಕೊನೆಯದಾಗಿ ನಮ್ಮ ಗ್ರಾಮೀಣ ಟಿವಿ ಮುಖಾಂತರ ನಮ್ಮೆಲ್ಲ ಟಿಪು ನಗರ ಜನತೆಗೆ ಮತ್ತು 15ನೇ ವಾರ್ಡಿನ ಜನತೆಗೆ ಮತದಾರರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಾವು ಫಸ್ಟ್ ಇಷ್ಟಪಡ್ತಾ ಇರೋದು ನಮ್ಮ ಏರಿಯಾ ಬಂದು ಚೆನ್ನಾಗಿರಬೇಕು, ಗಲಾಟೆ ಬೇಡ ನಮ್ಗೇನು ಬೇಡ, ನಮ್ಮ ಏರಿಯಲ್ಲಿ ಚರಂಡಿ ಚೆನ್ನಾಗಿರಬೇಕು, ರೋಡ್ ಚೆನ್ನಾಗಿರಬೇಕು, ಯಾರು ಆಚೆ ಹೋಗಬಾರ್ದು, ಇಂಥವ್ರು ಬಿಟ್ಟು ಓಟ್ ಗೆಲ್ತು ಇಂತ ಮಾಡಿದಾರೆ ಅಂತ ಗೆಲ್ತು ಇದ್ಬಾರ್ದು. ಥ್ಯಾಂಕ್ ಯು ಸರ್. ಅಮ್ಮ ಆಖಿಲ್ ಮೇ ಅಪ್ಕೆ ಪೂರೆ ಜೋ ಟಿಪು ನಗರಕ್ಕೆ ಅವ್ರ ಜೊ 15 ವಾರ್ಡ್ಕ್ಕೆ ಜೊ ಅಪ್ಕೆ ಹೋಟ್ರಸ್ ಹೈ ಅವ್ಕು ಆಖಿರ್ ಮೇ ಹಮಾರಿ ಚಾನಲ್ಗೆ ಜರೂರ್ ಸೇ ಅಪ್ ಕ್ಯಾ ಕಹನಾ ಚಾಹತೆ ಹೋ? JDS ಸೇ ಬೋಲಿಯ. JDS ಸೇ 15 ವಾರ್ಡ್ಕು ಟಿಪು ನಗರ್ ಮೇ ಖಡ್ಕೋ ಹೈ ಹೈ ಯಾ ಸಬ್ ಸಬ್ ಕೆ ತರಫ್ ಸೇ ಯಕ್ ತುಮಾರೆ ತರಫ್ ಸೇ ಮೆಹರಬಾನಿ ಕರ್ಕರ್ ಏಕ ವೋಟ್ ದಾಮ್. ವೀಕ್ಷಕರಿಗೆ ಕೇಳಿದಿರುವ ಇಷ್ಟೊತ್ತು ವಾರ್ಡ್ ನಂಬರ್ 15ರ JDS ಅಭ್ಯರ್ಥಿ ಮಾತುಗಳನ್ನು ಅವರ ಮಗನಾಗಿರ್ತಕ್ಕಂಥ ಅವ್ರದ್ದು ಮಾತು ಅವರು ವಿಚಾರಗಳನ್ನು ಹೇಳಿದರು, ಹಾಗೂ ಸುಮಾರು ಡೆವಲಪ್ಮೆಂಟ್ ಯೋಜನೆಗಳನ್ನು ಆಗುವುದಿದೆ ಮುಂದಿನ ದಿನಗಳಲ್ಲಿ. ಇವರು ಒಂದು ವೇಳೆ ಈ ಕ್ಷೇತ್ರದಿಂದ ಆಯ್ಕೆ ಆದರೆ ಏನೆಲ್ಲ ಡೆವಲಪ್ಮೆಂಟ್ಗಳನ್ನು ಏನೆಲ್ಲ ಸಾಧನೆಗಳನ್ನು ಆಗ್ಬೋದು ಅನ್ನೋದು ಕಾದು ನೋಡಬೇಕಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಗ್ರಾಮೀಣ ಟಿವಿ ಚಾನಲ್. ಮತ್ತೆ ಭೇಟಿ ಆಗೋಣ. ಓಲ್ ಟು ಗ್ರಾಮೀಣ ಟಿವಿ ಕ್ಯಾಮರಾಮನ್ ಕಿರಣ್ ಜೊತೆ ದಾದಾಫೀರು ವಾರ್ಡ್ ನಂಬರ್ 15ರಿಂದ ಸದಾ ಮುಂದೆ ನಿಮ್ಮ ಆಶೀರ್ವಾದದೊಂದಿಗೆ ಗ್ರಾಮೀಣ ಟಿವಿ. ಜೈ ಹಿಂದ್.